नमस्ते गुड मॉर्निंग स्नेहितरे ಮತ್ತೊಂದು ರೈಡ್ಗೆ ಸ್ವಾಗತ ಸುಸ್ವಾಗತ ಇವತ್ತು ಜಾಸ್ತಿ ಕುಯ್ಯಕ್ಕೆ ಹೋಗಲ್ಲ ನಿಮಗೆ ಸ್ಟ್ರೈಟ್ ಅವೇ ಪಾಯಿಂಟ್ ಬಂದ್ಬಿಡ್ತೀನಿ ಸೊ ಇವತ್ತು ಹೋಗ್ತಾ ಇರೋದು ದಕ್ಷಿಣ ಕಾಶಿ ಅಂದರೆ ಶಿವಗಂಗೆಗೆ ಆಲ್ರೆಡಿ ಮುಂದೆಗಡೆ ಫ್ರೆಂಡ್ ಬಂದು ವೆಯ್ಟ್ ಮಾಡ್ತಾ ಇದ್ದಾನೆ ಸೊ ಸೀದಾ ಹೋಗೋಣ ಹೈಕಿಂಗ್ ಮಾಡೋಣ ಅಲ್ಲಿ ಇದೇನಿದೆ ವಿಷಯ ತಿಳ್ಕೊಳ್ಳೋಣ ಅಲ್ಲಿ ಹಿಸ್ಟ್ರಿನೂ ಹಾಗೆ ತಿಳ್ಕೊಳ್ಳೋಣ ಬನ್ನಿ ಹೋಗೋಣ ತಡ ಯಾಕೆ ಮಾಡೋಣ ಇನ್ನು ಸೊ ಸ್ನೇಹಿತರೆ ಫೈನಲಿ ಹಾಗೆ ಹೀಗೆ ಮಾಡಿ ಬೆತ್ತಾಳ ನಮ್ಮ ಮುರಳಿ ಇಬ್ಬರೂ ಕರ್ಕೊಂಡು ಶಿವಗಂಗೆ ಎಂಟ್ರಿ ಸೊ ಸಾಕಷ್ಟು ಮಾಹಿತಿನ ನಿಮ್ಗೆ ಇಲ್ಲೇ ಕೊಡಲ್ಲ ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಎಲ್ಲೆಲ್ಲಿ ಸುಸ್ತಾಗುತ್ತೋ ಅಲ್ಲಲ್ಲಿ ನಿಲ್ಲಿಸಿ ನಿಮಗೆ ಮಾಹಿತಿ ಕೊಡ್ತೀನಿ ಇಲ್ಲಿಂದ ಆಟ ಶುರು ಸ್ನೇಹಿತರೆ ನೋಡಿ ಇನ್ನೂ ಸ್ಟ್ರೈಟ್ ಹತ್ತಬೇಕು ಅಪ್ಪ ದೇವ್ರೆ ಏನ್ ಗುರು ಇದು ಬರೀ ಪ್ಲಾಸ್ಟಿಕ್ ಬಿಸಾಕಿದಾರೆ ಇಲ್ಲಿ ಇಲ್ಲಿ ಹಿಸ್ಟ್ರಿ ಎಕ್ಸ್ಪ್ಲೇನ್ ಮಾಡ್ಬೇಕಾ ನಾವಿನ್ನ ಯಪ್ಪ ಇವ್ರು ಬೇರೆ ಯಾರೋ ಅಡ್ಡ ನಿಂತಿದ್ದಾರೆ ಜಾಗ ಬಿಡಿ ಸರ್ ಇಲ್ಲಿಯ ಇತಿಹಾಸ ಮತ್ತು ವಿಶೇಷ ಏನು ಅನ್ನೋದನ್ನು ತಿಳಿಸ್ಬೇಕು ಅಂದ್ಕೊಂಡಿದ್ದೆ ಸ್ನೇಹಿತರೆ ವಿಪರ್ಯಾಸ ಅಂದರೆ ಇತಿಹಾಸದಲ್ಲಿ ನಾವು ಇರ್ತೀವಿ ಅಂತ ಹೇಳೋ ಹಾಗಾಗಿದೆ ಈಗ ಏನಪ್ಪ ಅವನು ಹುಚ್ಚುಚ್ಚ ಮಾತಾಡ್ತಾ ಇದ್ದಾನೆ ಅಂತ ಅನಿಸ್ಬೋದು ನಿಮಗೆ ಆದರೆ ನಿಜ ಸ್ನೇಹಿತರೆ ಏನಕ್ಕೆ ಅಂತ ಹೇಳ್ತೀನಿ ಕೇಳಿ ಕಾರಣನೂ ಇದೆ ಅದಕ್ಕೆ ಹಿಂದೆ ನಮ್ಮ ಪೂರ್ವಿಕರು ಅಥವಾ ನಮ್ಮ ಮಹಾರಾಜರು ಈ ಶಿವಗಂಗೆ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಪ್ರೋತ್ಸಾಹ ಹಾಗೂ ದೇಣಿಗೆ ನೀಡಿ ಪ್ರಖ್ಯಾತಿಗಳು ಹೊಂದಿದ್ರು ಆದರೆ ನಾವು ಈ ಪ್ಲಾಸ್ಟಿಕ್ ವಾಟರ್ ಬಾಟಲ್ನ ಯೂಸ್ ಮಾಡಿ ಎಲ್ಲೆಂದರಲ್ಲಿ ಬಿಸಾಕಿ ಇತಿಹಾಸ ಪುಟಗಳಲ್ಲಿ ಸೇರ್ತಾ ಇದ್ದೀವಿ ಸ್ನೇಹಿತರೆ ಮುಂದಿನ ಪೀಳಿಗೆಗೆ ಏನು ಕೊಡ್ತಾ ಇದ್ದೀವಿ ಅನ್ನೋ ಅರಿವೇ ಇಲ್ಲದೆ ಇತಿಹಾಸ ಪುಟ ಸೇರ್ತಾ ಇದ್ದೀವಿ ಅಲ್ವಾ ಎಷ್ಟು ಸುಂದರವಾಗಿ ಕಾಣಿಸ್ಬೋದು ನೋಡಿ ನೀವು ಇತಿಹಾಸದಲ್ಲಿ ಯೋಚನೆ ಮಾಡಿ ಇನ್ನಾದರೂ ಪ್ಲಾಸ್ಟಿಕ್ನ ಯೂಸ್ ಮಾಡೋದು ಕಮ್ಮಿ ಮಾಡಿ ನೀವೇನು ನೋಡ್ತಾ ಇದ್ದೀರಾ ಅದು ಇಲ್ಲಿಯ ಬಹುಮುಖ್ಯ ಆಕರ್ಷಣೆ ಕೇಂದ್ರ ಅದು ಒಂದೊಳ್ಳೆ ಟೈಮ್ ಲ್ಯಾಪ್ಸ್ ತಗೋಣ ಇಲ್ಲಿ ಸ್ನೇಹಿತರ ನಮ್ಮ ರಾಜ್ಯದಲ್ಲಿ ಇಷ್ಟೊಂದು ಅನಕ್ಷರಸ್ಥರಿದ್ದಾರೆ ಅಂಥೇಳಿ ನನಗೆ ಗೊತ್ತಿರಲಿಲ್ಲ ನೋಡಿ ಎಷ್ಟು ಜನ ಅನಕ್ಷರಸ್ಥರಿದ್ದಾರೆ ಇಲ್ಲಿ ಅಂತೇಳಿ ಪಾಪ ಏನು ಮಾಡೋಕ್ಕಾಗಲ್ಲ ಕೊನೆಗೂ ಬೆಟ್ಟ ಹತ್ತಿ ಸಮುದ್ರ ಮಟ್ಟಕ್ಕಿಂತ 2600 ಅಡಿಗಳಷ್ಟು ಮೇಲೆ ಬಂದು ಈಗ ಕುಳಿತಿದ್ದೀನಿ ಆದರೂ ಮನಸ್ಸು ಒಪ್ತಾ ಇಲ್ಲ ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಮನಸ್ಸು ಹೇಳ್ತಾ ಇದೆ ನಾವಿಲ್ಲಿ ಬರ್ತಾ ನೋಡಿದ್ವಲ್ಲ ಎರಡು ಗರಡ್ಗಂಬ ಇರೋದನ್ನು ಅದು ಆ್ಯಕ್ಚುಯಲಾಗಿ ಗರಡ್ಗಂಬ ಅಲ್ಲ ಅದು ಒಂದು ಗಂಗಾಸ್ತಂಭ ಮತ್ತು ಇನ್ನೊಂದು ದೀಪಸ್ತಂಭ ಆ ಗಂಗಾಸ್ತಂಭದಲ್ಲೇ ಗಂಗೆ ಉತ್ಪತ್ತಿ ಆಗೋದು ಪ್ರತಿ ವರ್ಷ ಮಕರ ಸಂಕ್ರಾಂತಿ ದಿನ ಅದೇ ಪವಿತ್ರ ನೀರನ್ನೇ ಇಲ್ಲಿ ಗಂಗಾಧರೇಶ್ವರನಿಗೂ ಮತ್ತು ಹೊನ್ನಮ್ಮ ದೇವಿ ಕಲ್ಯಾಣೋತ್ಸವದಲ್ಲಿ ಉಪಯೋಗಿಸೋದು ಅದಕ್ಕೋಸ್ಕರನೇ ಅಲ್ಲಿ ಪಾದರಕ್ಷೆಗಳನ್ನು ಇಲ್ಲಿಯೇ ಬಿಟ್ಟು ಬನ್ನಿ ಅಂತ ಹೇಳಿ ಬರೆದಿರೋದು ನಮ್ಮ ಜನಕ್ಕೆ ಏನೂ ತಿಳಿದಿಲ್ಲ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ ಇನ್ನಾದರೂ ನೀವು ಬರೋರು ಪಾದರಕ್ಷೆಗಳನ್ನು ಅಲ್ಲಿಂದ ಸ್ವಲ್ಪ ದೂರದಲ್ಲೇ ಬಿಡಿ ಇಲ್ಲಿ ಇನ್ನೊಂದು ಬಹುಮುಖ್ಯ ಆಕರ್ಷಣೆ ಕೇಂದ್ರ ಅಥವಾ ಆಕರ್ಷಣೆ ಅಂದರೆ ನಾನೀಗ ಕುಳಿತಿರೋ ಜಾಗದಲ್ಲೇ ಪಕ್ಕದಲ್ಲೇ 3 ಬೆಳ್ಳಿ ಗಂಟೆ ಕಟ್ಟಿದ್ದಾರೆ ಅದನ್ನು ಕಟ್ಟಿದವರು ಯಾವಾಗ ಯಾವ ಶತಮಾನದಲ್ಲಿ ಕಟ್ಟಿದ್ರು ಏನಕ್ಕೆ ಕಟ್ಟಿಸಿದ್ದಾರೆ ಅದ್ರ ಹಿನ್ನೆಲೆ ಏನು ಅನ್ನೋ ಮಾಹಿತಿ ಇಲ್ಲ ಆದರೆ ಕಟ್ಟಿದವರು ಅಂತೂ ಎಂಟೆದೆ ಬಂಟರೆ ಅಂತಲೇ ಹೇಳ್ಬೋದು ಯಾಕೆ ಅಂತೀರಾ ಒಂದ್ಸಲ ದ್ರೋಣಲ ವ್ಯೂ ನೋಡಿ ಜನಗಳೇ ನೋಡಿ ನಮ್ಮ ಜನ ಕುರಿಗಳು ಅನ್ನೋದಕ್ಕಿದೆ ಸೊ ನಾನು ಆವಾಗಲೇ ಹೇಳ್ದಂಗೆ ಒಬ್ಬರು ಕೂಡ ಪಾದರಕ್ಷೆ ಬಿಟ್ಟಿರಲಿಲ್ಲ ಇಲ್ಲಿ ನಾವು ಬಂದು ನಮ್ಮ ಬೂಟ್ಸ್ನ ಇಲ್ಲೆಲ್ಲ ಬಿಟ್ಟು ಹೋದ್ಮೇಲೆ ಅದನ್ನ ನೋಡಿಕೊಂಡು ಮಿಕ್ಕವರೆಲ್ಲ ಬಿಟ್ಟು ಹೋಗಿದ್ದಾರೆ ನೋಡಿ ಸ್ನೇಹಿತರೆ
ಇದು ಆ್ಯಕ್ಚುಯಲಾಗಿ ಶಾಂತಲಾಡ್ರಪ್ಪು. ಬರೋಬ್ಬರ್ ಇಲ್ಲಿಂದ ಕೆಳಗೆ 500 ಅಡಿಗಳಷ್ಟು ಆಳ ಇದೆ ಇದು. ಸೊ ಇಲ್ಲಿ ಬರೋರು ಸ್ವಲ್ಪ ಕೇರ್ಫುಲ್ ಆಗಿರಿ, ಆಟ ಆಡಕ್ಕೆ ಹೋಗಬೇಡಿ. ಇಲ್ಲಿ ಸ್ನೇಹಿತರ ಶಿವಂಗ ಯಾವಾಗ ಬಂದ್ರು ಹುಷಾರಾಗಿರಿ, ಇಲ್ಲಿ ಹುಲಿ ಸಾಕಿದ್ದಾರೆ ನೋಡಿ. ಸದ್ಯಕ್ಕೆ ಸ್ಪೈಸ್ ಕುಡಿದು ಮಲಗಿದೆ. ದುರಂತ ಅಂದ್ರೆ ಕೋತಿ ಕಿವಿಕಿ ತಿರದ ಕಡ್ಡೆರಡು ಈಚೆ ಬಂದ್ಬಿಟ್ಟವೆ ನೋಡಿ. ಇವರಿಬ್ರು 60+ ಇದ್ದಂಗಿದ್ದಾರೆ. ನಾವು ಬರೋ ಟೈಮಲ್ಲೇ ಇವರು ನಮ್ಮ ಜೊತೆ ಬಂದರು. ಇವಾಗ ಎಳಿಬೇಕಾದ್ರು ನಮ್ಮ ಜೊತೆಗೆ ಎಳಿತಾ ಇದ್ದಾರೆ. ಹ್ಯಾಟ್ಸ್ ಆಫ್ ಟು ಯು ಸರ್. ಯಾವುದೇ ಊರುಗಳಿಂದ ಸಹಾಯ ಇಲ್ದಾರೆ ಇಷ್ಟು ಹೈಟ್ ಬಂದು ಆರಾಮಾಗಿ ಇಳಿತಾ ಇದ್ದೀರಾ. ನಿಮ್ಮ ಮೆಜಲ್ ನಾವು ಹತ್ತುತ್ತೀವೋ ಇಲ್ವೋ ಹೈಕಿಂಗ್ ಗೊತ್ತಿಲ್ಲ. ಅಲ್ಲಿ ಏನ್ ಕಾಣಿಸ್ತದೆ ಯಾರಿಗ ಗೊತ್ತು, ಅದನ್ನೇ ನಾನು ಯೋಚನೆ ಮಾಡ್ತಿರೋದು. ಬಾರ ಫ್ರೇಮ್ ಇಂದ ಇಳಿಸ್ತೀವಿ ಬಾರ ದಿನ ನೋಡಿ ಫ್ರೆಂಡ್ಸ್. ನಮ್ಮ ಪಿಕ್ಸಾ ಡ್ರಾಪರ್ ನೋಡಿ ಫ್ರೆಂಡ್ಸ್ ಸರ್ವಾಗಿದ್ದಾರೆ. ಸ್ವಿಮಿ ಅದಾರಿ ಕಂಟ್ರೋಲ್ ಮಾಡ್ಬೋದು. ಸೊ ಮೇಲ್ಗಡೆ ಹುಲಿ ನೋಡೋದಲ್ಲ, ನಾವು ಹುಲಿ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ದಿಲ್ಲೇ. ಸೊ ಹುಷಾರಾಗಿರಿ, ಹುಲಿ ಬಗ್ಗೆ ಎಚ್ಚರಿಕೆಯಿಂದಿರಿ. ಇದಿಷ್ಟು ನನ್ನ ಇವತ್ತಿನ ಹೈಕಿಂಗ್ ಆಗಿತ್ತು ಸ್ನೇಹಿತರ. ನಾನು ಬೆಂಗಳೂರಿಂದ ಹೊರಟಾಗ ಇಲ್ಲಿ ಇತಿಹಾಸ ಮತ್ತು ವಿಶೇಷತೆಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ದಯವಿಟ್ಟು ಕ್ಷಮಿಸಿ, ಕಾರಣಾಂತರಗಳಿಂದ ತಿಳಿಸ್ಕೊಡೋಕ್ಕಾಗಲಿಲ್ಲ. ಕಾರಣ ಏನು ಅನ್ನೋದು ನಿಮ್ಗೆ ಆಲ್ರೆಡಿ ತಿಳಿದಿದೆ. ಇನ್ನಾದರೂ ಯಾತ್ರಾ ಸ್ಥಳಗಳಲ್ಲಿ ದಯಮಾಡಿ ಪ್ಲಾಸ್ಟಿಕ್ನ ಬಳಕೆ ಮಾಡಬೇಡಿ, ನಾನು ಕೇಳೋದಷ್ಟೇ. ಸೊ ನಿಮಗೋಸ್ಕರ ಒಂದು ಸಣ್ಣ ವಿಡಿಯೋ ಇದೆ ಎಂಡಲ್ಲಿ, ಆ ವಿಡಿಯೋ ನೋಡಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ ಭಾಳ ಇಂಪಾರ್ಟೆಂಟ್. ನೆಕ್ಸ್ಟ್ ನಾವು ಎಲ್ಲಿ ಹೈಕಿಂಗ್ ಮಾಡಬೇಕು ಅಥವಾ ಟೆಂಪಲ್ ವಿಸಿಟ್ ಮಾಡಬೇಕಾ ಅಥವಾ ಮೋಟೋ ವ್ಲಾಗ್ಸ್ ಮಾಡಬೇಕಾ ಅನ್ನೋದು ನಿಮ್ಮ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಂತಿರುತ್ತೆ. ಸೊ ದಯವಿಟ್ಟು ಕಾಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಆಂಜನೇಯ.